78 ಶ್ಲೋಕ 23 ಪೇಜ್ ನಂಬರ್. ವಿಷಯಾಶಾ ಮಹಾಪಾಶಾತ್ ಯೋ ಮುಕ್ತ ಯೋ ಮುಕ್ತ ಸುದುಸ್ತ್ಯಜಾತ್ ಸಹೇವ ಕಲ್ಪ್ಯತೆ ಮುಕ್ತೈಹಿ. ಮುಖಪದೇ ಮುಕ್ತೈ ತೃತೀಯ ಚತುರ್ಥಿ ಸಹೇವ ಕಲ್ಪ್ಯತೆ ಕಲ್ಪ್ಯತೆ ಮುಕ್ತೈ ನಾನ್ಯಷಟ್ ಶಾಸ್ತ್ರವೇದ್ಯಪಿ ಸುಷ್ಠುದುಃಖೇನ ತ್ಯಕ್ತುಂ ಶಕ್ಯಃ ಸುದುಸ್ತ್ಯಜಃ. ಯಾವುದನ್ನು ತುಂಬಾ ಬಿಡಿದ ಕಷ್ಟವೋ ಅದು ಸುದುಸ್ತ್ಯಜ, ತಸ್ಮಾತ್ ಸುದುಸ್ತ್ಯಜಾತ್. ಯಾ ದುಸ್ತ್ಯಜ ದುರ್ಮತಿಭಿಃ ಯಾನ ಜೀರ್ಯತಿ ಜೀರ್ಯತಃ ಯೋ ವೈ ಪ್ರಾಣಾಂತಿಕೋ ರೋಗಃ ತಾಂ ತೃಷ್ಣಾಂ ತ್ಯಜತ ಸುಖಂ ತ್ಯಜತ ಸುಖಂ. ದುರ್ಮತಿಭಿಃ ಯಾ ದುಸ್ತ್ಯಜ, ದುರ್ಮತಿಗಳಿಗೆ ಯಾವ ಆಶಯ ಎಂಬುದನ್ನು ಬಿಡೋಕ್ಕಾಗಲ್ವೋ. ಯಾ ನ ಜೀರ್ಯತಿ ಜೀರ್ಯತಃ, ಜೀರ್ಯತಃ ದೇಹಸ್ಯ ನ ಜೀರ್ಯತಿ, ದೇಹ ಜೀರ್ಣವಾದರೂ ಅದು ಮುಪ್ಪಾಗಲ್ಲ. ಹ್ಞೂ, ಕೃಷ್ಣೈಕ ತರುಣಾಯತೆ, ಅದು ವಯಸ್ಸಾದ ಕೃಷ್ಣ ತರುಣವಾಗತ್ತೆ ಹೊರತು ಕೃಷ್ಣ ಮುಪ್ಪಾಗಲ್ಲ. ಯೋ ವೈ ಪ್ರಾಣಾಂತಿಕೋ ರೋಗ ಟ್ರೀಡತ್ತದು, ಅದು ರೋಗ ಆಶಾ ರೋಗ ಅನ್ನೋದಿಲ್ಲ, ಅದನ್ನು ಬಿಡುವವನಿಗೆ ಸುಖ ಅಂದಾಗೆ. ಸುದುಸ್ತ್ಯಜ ಅತ್ಯಂತ ಕಷ್ಟಕರವಾಗಿ ಬಿಡುವುದಕ್ಕೆ ಅತ್ಯಂತ ಕಷ್ಟಕರವಾಗಿರುವ ವಿಷಯವೆಂಬ ಆಶಾ ಮಹಾಪಾಶ, ವಿಷಯದಲ್ಲಿರುವ ಆಶೆ ಎಂಬ ದೊಡ್ಡ ಪಾಶ. ಮಹಾಪಾಶ ಅಂದ್ರೆ ಆ ಮಹಾಪಾಶಕ್ಕೆ ವಿಶೇಷ ಅಂದ್ರೆ ಏಕ ಕುಳಿಕೆ ಆದ್ರೆ ಎಳ್ದು ಬಿಟ್ಟು ಬಿಟ್ಕೊಂಡ್ಬಿಡುತ್ತೆ, ಎರಡು ಉಭಯತ ಪಾಶ ಅಂದ್ರೆ ಎಷ್ಟು ಹೇಳ್ತೇವೆ ಬಿಗಿಕೊಳ್ತೇವೆ ಹೊರತು ಅದು ಬಿಟ್ಕೊಳ್ಳೋದೇ ಇಲ್ಲ. ಆ ಉಭಯತ ಪಾಶ ಅದು ಈ ರೀತಿ ಇದಾಗ್ಬಿಡ್ತಾರಲ್ಲ, ಈ ಎಳ್ದಿಟ್ಟು ಎರಡು ಕಡೆಯಿಂದ ಬಿಗಿಯಾಗುತ್ತೆ ಹೊರತು ಹೋಗೋದೇ ಇಲ್ಲ. ಅದು ಮಹಾಪಾಶ ಆಸೆ. ಹಂಗೆ ರಾವಣಾದಿಗಳ ತಪಸ್ಸಿದೆಯಲ್ಲ, ತತ್ಕಾಲಕ್ಕೆ ಆಸೆ ಬಿಟ್ಟು ತಪಸ್ಸು ಮಾಡಿದ್ರು, ಹಿಂದಿನ ಮಾಡಿದ್ರು, ಅದು ಸಪ್ರೆಸ್ ಮಾಡಿ ಅದುಮ್ಕೊಂಡು ಮಾಡಿದ್ದೇ ಹೊರತು ವಿವೇಕದಿಂದ ಆಸೆ ಗೆದ್ದವರಾಗಿರಲಿಲ್ಲ. ಹಾಗಾಗಿ ಅದು ಒಂದು 10 times ಹೋಗುವುದು ರಿವರ್ಸ್ ತಗೊಂಡ್ಬಿಡ್ತಾನು, 10 times 100 times ಜಾಸ್ತಿ ಆಗ್ಬಿಡ್ತು ಆಸೆ. ಅದು ಅದನ್ನ ಯಾವ ಆಸೆಯನ್ನ ಮೆಟ್ಟಿ ತಪಸ್ಸು ಮಾಡಿದ್ನೋ ಆ ಆಸೆಯ ರಿವೇಂಜ್ ತಗೊಂಡ್ತು, ರಿವೇಂಜ್ ತಗೊಂಡು ಹಾಳು ಮಾಡ್ಬಿಡ್ತು ರಾವಣನನ್ನ. ನನ್ನ ಗೋಳಿಕೊಂಡಿಲ್ಲ ಮಾಡ್ತೀನಿ ನಿಂಗೆ ಇನ್ನೊಂದಿಲ್ಲ ಅಂತ ಮಂಡೋದಿ ಅದೇ ವಿಲಾಪ. ಆ ಮಂಡೋದಿ ವಿಲಾಪದಲ್ಲಿ ರಾಮ ಅಲ್ಲ ನಿನ್ನನ್ನು ಹೊಡೆದಿದ್ದು, ನಿನ್ನ ನಿನ್ನ ಆಸೆ ನಿನ್ನ ಕಾಮ ನಿನ್ನ ಸಾಧಿಸ್ತೀನಿ ನನ್ನ. ವಿಷಯವೆಂಬ ಆಶಾ ಮಹಾಪಾಶದಿಂದ ಯಾವಾತನು ಬಿಡುಗಡೆ ಹೊಂದುತ್ತಾನೋ ಅದೆಂಥ ಆಶಾ ಮಹಾಪಾಶ, ದುಸ್ತ್ಯಜವಾದ ಆಶಾ ಮಹಾಪಾಶ. ಸೇವ ಆತನೇ ಮುಕ್ತಿಯೈ ಕಲ್ಪ್ಯತೆ, ಕಲ್ಪತೆ ಸಾಕಾಗಿದೆ, ಕಲ್ಪ್ಯತೆ ಯಾಕೋ ಕರ್ಮಣಿ ಪ್ರಯೋಗ ಮಾಡಿದ್ದಾರೆ. ಸರಿ, ಕಲ್ಪತೆಗೂ ಕಲ್ಪ್ಯತೆ ಕರ್ಮಣಿ, ಕಲ್ಪತೆ ಇದು ಕೃಪು ಸಾಮರ್ಥ್ಯ, ಕಲ್ಪತೆ ಕಲ್ಪ್ಯತೆ ಕರ್ಮಣಿ ಪ್ರಯೋಗ ಕಲ್ಪ್ಯತೆ ಕಲ್ಪಿಸಲು ಕೊಡುತ್ತಾನೆ ಅಂತ ಹೇಳ್ತಾನೆ. ಕರ್ಮಣಿ ಯಾತಕ್ಕೆ ಬೇಕು ಅಂತ ಅದೇ ನಾನು ಲಿಟ್ಟ ಕಲ್ಪ ಯಾತೆ ಆಗಿದೆ ನಿಚ್ಚ ಕಲ್ಪ್ಯತೆ ಯಾಕಾಗತ್ತೆ. ಹಾ, ಕಲ್ಪತೆ ಕಲ್ಪಯತೆ ಆಗತ್ತೆ, ಕಲ್ಪ್ಯತೆ. ಹಾ, ಇದು ಕಲ್ಮಣಿ ಇದಮ್ಮ, ಕಲ್ಪ್ಯತೆ ಕರ್ಮ ಕಲ್ಪತೆಗೆ ಕರ್ಮ್ಯತೆ ಕಲ್ಪಿಸಲು ಕೊಡುತ್ತಾನೆ ಅಂತ ಮುಕ್ತಿಯೈ ಕಲ್ಪ್ಯತೆ ಮಾಡಿದ್ದಾರೆ. ಸ್ವಾಮಿ ಏನೋ ಕೊಟ್ಟಿರ್ಬೇಕು ಅದಕ್ಕೆ, ಅದು ಕೊಟ್ಟಿಲ್ವಾ, ವ್ಯಾಕರಣ ಶುದ್ಧಿ ಮಾಡಕ್ ಹೋಗಿಲ್ಲ. ಮುಕ್ತಿಯೈ ಸಹ ಕಲ್ಪತೆ, ಅಲ್ಲ ಕಲ್ಪತೆಗೆ ಇದೇ ಬರೋದ ಮುಕ್ತಿಗಾಗಿ ಸಮರ್ಥರಾಗ್ತಾನೆ ಅನ್ನೋ ಚತುರ್ಥಿ ಬರಲ್ಲ. ಚತುರ್ಥಿ ತಾದರ್ಥ ಪ್ರಯೋಗ ಇದೆ ಮಾಡ್ಕೋಬಹುದು ಅವಾಗ. ಹಾ, ಹಾಗೆ ಬರ್ಬೋದು, ಕಲ್ಪತೆ ಬರೋದು ಬ್ರಹ್ಮಭೂಯಾಯ ಕಲ್ಪತೆ. ಚತುರ್ಥಿ ತಾದರ್ಥ ಪ್ರಯೋಗ ಯೂಪಾಯ ದಾರು ಯಾಗಾಯ ಯಾತಿ, ಅದು ಚತುರ್ಥಿ ತಾದರ್ಥದಲ್ಲೂ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಮುಕ್ತಿ ಕಲ್ಪತೆ ಅಂದ್ರೂ ಅದೇ ಅರ್ಥ.
ಕಲ್ಪ್ಯತೆ ಎಂದು ಅದೇ ಅರ್ಥ. ಮುಕ್ತಿಗೆ ಅವನು ತಕ್ಕವನಾಗ್ತಾನೆ. ಕಲ್ಪ್ಯತೆ ಪಾಠ ಅಂದ್ರೆ ಕಲ್ಪತೆ ಇದೆಯಾ? ಅದಲ್ಲ ಶ್ಲೋಕಲ್ಲ ಬರ್ಕೊಂಡ್ಬಿಟ್ಟಿದ ನೀವು, ನೀವು ಪುಸ್ತಕ ಇಲ್ಲ ನಿಮ್ಮ ಹತ್ರ? ವಿವೇಕ್ಷ ಪುಸ್ತಕ ಇಟ್ಕೊಂಡಿದ ನೀವು? ಎಲ್ಲಿದೆ? ಅದೇ ಕಲ್ಪ್ಯತೆ ಬೇಕಿಲ್ಲ, ತಪ್ಪಾಗಿದೆ. ನಂಗೆ ಯಾಕೆ ಕರ್ಮಣಿ ಪ್ರಯೋಗ ಮಾಡ್ತಿದ್ದೆ? ಬ್ರಹ್ಮಭೂಯಾಯ ಕಲ್ಪತೆ. ಕಲ್ಪತೆ ಸಾಕು. ಅವನು ಅವನೇ ಸಏವ ಅಂತ ಸ್ಟ್ರೆಸ್ ಮಾಡ್ತಿದ್ದಾರೆ. ಅವನೇ ಮುಕ್ತಿಗೆ ಸಮರ್ಥನಾಗ್ತಾನೆ. ಅನ್ಯ ಷಷ್ಠಾಸ್ತ್ರ ವೇದಿ ಅಪಿ, ಆರು ವೇದಗಳನ್ನ ಅಂದ್ರೆ ಆರು ಷಷ್ಠಾಸ್ತ್ರ ಅಂದ್ರೆ ಆರು ವೇದಾಂಗಗಳು ವೇದಗಳು ಹಾಕಿದ್ದಾನೆ. ಆ ಷಟ್ಶಾಸ್ತ್ರ ಅಂದ್ರೆ ಶಿಕ್ಷಾ ಕಲ್ಪ ವ್ಯಾಕರಣ ನಿರುಕ್ತ ಶಬ್ದ ಅದು, ಅಥವಾ ಸಾಂಖ್ಯ ಯೋಗ ನ್ಯಾಯ ವೈಶೇಷಿಕ ಪೂರ್ಣಮೀಮಾಂಸ ಆರು ಶಾಸ್ತ್ರ ಅಂತ ತಗೋಬಹುದು. ಸಾಂಖ್ಯಾದಿ ಷಟ್ಶಾಸ್ತ್ರ ಅಂತ ತಗೋಬಹುದು. ವೇದಾಂಗ ಷಡಂಗವನ್ನ ಷಟ್ಶಾಸ್ತ್ರ ಅದನ್ನು ಅರ್ಥವನಾಗಿದ್ದರೂ ಅವನು ಭಕ್ತಿ ಕಲ್ಪನೆ ಆಗೋಲ್ಲ. ಇದು ಸಾಂಖ್ಯಾ ತಗೊಂಡಿದೆ ಸ್ವಾಮಿಗಳು. ನ್ಯಾಯ ಷಟ್ಶಾಸ್ತ್ರ ವೇದಿ ಆರು ಶಾಸ್ತ್ರವನ್ನು ಬಲ್ಲವನಾಗಿದ್ದರೂ ಅವನು ಮುಕ್ತಿಗೆ ಕಲ್ಪನೆ ಆಗೋದಿಲ್ಲ. ಆಸೆಯನ್ನು ಬಿಟ್ಟವನಾದ್ರೆ ರಾಮ ಶಬ್ದ ಬರಬೇಡ ನನಗೆ, ಅಯ್ಯ ಬರ್ದಿದ್ ಬೇಡ, ನೀವು ಮುಕ್ತರಾಗ್ತೀರ. ಆಸೆ ಅದು ಅಷ್ಟು ಆದ ಏನು ಓದಿದ್ರು ನಮ್ಮ ಮಹಾರಾಜರು ಅಷ್ಟೇ, ಜಾಸ್ತಿ ಏನು ಇದು ಮಾಡಿರಲಿಲ್ಲ. ಪ್ರವಂಸರು ಅಷ್ಟೇ ಶಾಸ್ತ್ರ ಅಧ್ಯಯನ ಮಾಡಿದ್ರು. ಸಾಮಾನ್ಯ ನಾವು ಸ್ವಂತರ ಇತಿಹಾಸ ತೆಗೆದ್ರೆ ಒಬ್ರು ವಿದ್ಯಾವಂತರ ಅಲ್ಲ. ಆಶ್ಚರ್ಯ ಆದ್ರೆ ಒಬ್ರು ವೇದಾಧ್ಯಯನ ಶಾಸ್ತ್ರಾಧ್ಯಯನ ಯಾಜ್ಞಿಯಾಗ ಭಾಗ ಒಬ್ರು ಅಲ್ಲ. ಇದು ಮಾಡಿದಿರಲ್ಲ ಷಟ್ಶ ವೇದಾಧ್ಯಯನ ಶಾಸ್ತ್ರಾಧ್ಯಯನ ಅವರೆಲ್ಲರೂ ಪಂಡಿತ ದುಡ್ಡು ಎದಕ್ಕಾಗ್ತಾ ಇದೆ ಹೊರತು ಯಾವಾಗ ಇದು ಅದಕ್ಕೆ ಇರೋದೋ ಅದಕ್ಕೆ ಬರೋದೇ ಇಲ್ಲ. ನಮ್ಮ ಇವರು ಇದಕ್ಕೆ ಏನು ವ್ಯಾಖ್ಯಾನ ಮಾಡ್ತಾರೆ ಗೊತ್ತಾ? ಇವರು ವೇದಾಶಾಸ್ತ್ರ ಮಾಡಿ ಅವ್ರು ಜನ್ಮಾಂತರಲ್ಲಿ ಆಗಿದ್ರು, ಅದ್ರ ಫಲದಿಂದ ಇವ್ರು ಹೀಗಾಗಿ ಹುಟ್ಟಬಾರ್ದು ಅಂತ ಹೇಳ್ತಾರೆ. ಯಾಕೆಂದ್ರೆ ಶ್ರುತಿ ಏನ್ ಹೇಳ್ತಾ ಇದೆ, ನಾವೇದ ವಿನ್ಮನುತೆ ತಮ್ ಬೃಹಂತಂ ಅಂತ ಹೇಳ್ತಾ ಇದೆ. ಅವೇದವಿತು ಬೃಹಂತಂ ಪರಮಾತ್ಮನ ನವೇದ ಅಂತ ಹೇಳಿದ್ರಿಂದ ವೇದವನ್ನು ಬಲ್ಲವನಾಗಿರ್ಲೇಬೇಕು. ವೇದವನ್ನು ಈ ಜನ್ಮದ ಬಲ್ಲವನಾಗಿ ಹೋದ ತುಂಬಾ ಮಾಡಿದ್ದ ಆ ಜ್ಞಾನ ಆಗ್ಬೇಕಾಯ್ತ ಅಲ್ಲಿ. ಅದು ನಮ್ಮಲ್ಲಿ ಒಂದು ವಾದ ಮಾಡಿದ್ರು, ಕಪ್ಪಿದ್ದವ್ರಿಗೆ ಶಕ್ತಿ ಜಾಸ್ತಿ ಬೆಳ್ಳಿಗಿರುವವರಿಂದ ಅಂತ ಒಂದು ವಾದ ಮಾಡಿದ್ರು. ಯಾಕೆ ಅವ್ರು ಕಪ್ಪಿದವ್ರು ಅವ್ರು ಬೆಳ್ಳಿಗಿರೋರು ಎಷ್ಟು ಶಕ್ತಿ ಇದೆ, ಅವ್ರು ಇನ್ನು ಕಪ್ಪಾಗಿದ್ದು ಎಷ್ಟಾಗಿತ್ತು ಯೋಚನೆ ಮಾಡು ಅಂದ್ರು. ಬೆಳ್ಳಿದ್ದವರಾಗಿದ್ದು ಶಕ್ತಿ ಇದ್ರೆ ಅವ್ರು ಇನ್ ಕಪ್ಪಾಗಿದ್ದು ಶಕ್ತಿ ಅಷ್ಟು ಶಕ್ತಿ ಯೋಚನೆ ಮಾಡು ಅಂತ ಹಾಕಿ ತರ್ಕ ಮಾಡಿದ್ರು. ಕಪ್ಪಿಗೆ ಶಕ್ತಿ ಜಾಸ್ತಿ ತಿಳ್ಕೊಂಡ್ಬಿಟ್ಟ ಅವನು ಬೆಳ್ಳಿಗಿದ್ದವ್ರಿಗಿಂತ. ಅದು ಆ ತರಹ ಇದು ವೇದ ಓದಿದವರಿಗೆ ಜ್ಞಾನ ಅಂತ ಇಟ್ಕೊಂಡ್ಬಿಡೋದು. ಜನ್ಮ ಅಂತಲೂ ಲೋಕಾಂತ ಎಲ್ಲ ಮಾಡಿದ್ದಾನೆ. ಬೇರೆ ಷಷ್ಠಾಸ್ತ್ರವನ್ನ ಬಲ್ಲವನಾಗಿದ್ರು ಅಲ್ಲಿ ವೇದಿ ಅನ್ನೋದು ಇದು ನಿಮಿ ತಿಳಿದವನು ಅಂತ ವೇತ್ತಿಗೆ ವೇದಿ ಇದು. ಆಪಾತ ವೈರಾಗ್ಯವತೋ ಮುಕ್ಷುನ್ ಅವಾಪ್ತಿ ಪಾರಂ ಪ್ರತಿಯಾತು ಮುಜ್ಜತಾನ್ ಆಶಾಗ್ರಹೋ ಮಜ್ಜಯತೇಂತರಾಲೇ ನಿಲಿಷ್ಯ ಕಂಠೇ ವಿನಿವೃತ್ಯ ವೇಗೋ. ಆಶಾಗ್ರಹ ಮಜ್ಜಯತೆ ಅಂತರಾಲೇ ನಿಗೃಹ್ಯ ಕಂಠೇ ವಿನಿವರ್ತ್ಯ ವೇಗ. ಆಪಾದ ವೈರಾಗ್ಯವತಃ ಹೇಳ್ಬೇಕಿಯ ವೈರಾಗ್ಯವತಃ ಅಲ್ಲ ಸಮಾಭೋಜನ ಅಲ್ಲ ವೈರಾಗ್ಯವತಃ ವೈರಾಗ್ಯವತೋ ಹೇಳ್ವನಾ ಇಲ್ವಾ? ಅಲ್ಲ ದ್ವಿತೀಯ ಬಹುಜನ ಯಾಕೆ ಮೋಕ್ಷಿನ ಯಾಕೆ ಹೊಳಿದ ನಿಂಗ ಅವಾಗ ಮೋಕ್ಷ ಒಂದು ಓದ್ದಾನೆ ಆಪಾತ ವೈರಾಗ್ಯ ಸುಮ್ಮನೆ
ಮೇಲ್ಮೇಲಿರ್ತಕ್ಕಂಥ ವೈರಾಗ್ಯ ಉಳ್ಳವರು. ಸರ್ಫೇಸ್ ವೈರಾಗ್ಯ, ಸರ್ಫೇಸ್ ವೈರಾಗ್ಯ ಅಂದ್ರೆ ಮೇಲ್ಮೇಲೆ ಡೀಪ್ ವೈರಾಗ್ಯ ಇಲ್ಲ ಅವ್ರಿಗೆ, ಸರ್ಫೇಸ್ ಆಗಿ ವೈರಾಗ್ಯ. ತತ್ಕಾಲಕ್ಕೆ ನಂಗೆ ಚಟ್ನಿ ಬೇಡ, ಪಲ್ಯ ಬೇಡ, ಅದು ವೈರಾಗ್ಯ ಅಲ್ಲ. ಉಪ್ಪಿನಕಾಯಿ ಬೇಡ ಅಂದ್ಬಿಟ್ಟು ಅದೆಲ್ಲ ವೈರಾಗ್ಯ. ಫಸ್ಟ್ ಮನೆ ಬಿಟ್ಟು ಹೋಗ್ಬೇಕು ಹೊರಕ್ಕೆ, ಒಟ್ ಕೇರ ಫುಟ್ಪಾತ್ ಆಗ್ಬೇಕು, ಅವಾಗ ವೈರಾಗ್ಯ ಬಿದ್ದೆ. ನಾವು ಆಪಾತ ವೈರಾಗ್ಯದ ನಮ್ಗು ಏನು ಬಿಡಕೊಂಡ್ರಿ, ನಮ್ ಸಿನಿಮಾಕ್ಕೂ ಬರಲ್ಲ, ನಮ್ಗೆ ಏನು ಬರಲ್ಲ, ಅದೆಂತ ವೈರಾಗ್ಯ. ಸರ್ಫೇಸ್ ವೈರಾಗ್ಯ ಇರೋರಿಗೆ ಅವರು ಅಂಥ ಮುಮುಕ್ಷುಗಳನ್ನ ಭವ ಅಬ್ಧಿ ಪಾರ್, ಭವ ಅಂದ್ರೆ ಸಂಸಾರ, ಅಬ್ಧಿನೇ ಸಾಗರ, ಸಂಸಾರ ಸಾಗರದ ಪಾರಂ ಆಚೆ ದಡವನ್ನ ಪ್ರತಿಯಾತು ಹೋಗುವುದಕ್ಕೆ ಗಂತು ಉದ್ಯತಾನ್ ಪ್ರಯತ್ನಶೀಲಾನ್ ಪ್ರಯತ್ನ ಮಾಡುತ್ತಿರುವಂತವರನ್ನ ಆಶಾನ್ವಸ ಮೊಸಳೆ, ಗ್ರಹ ಅಂದ್ರೆ ಮೊಸಳೆ, ಆಶಾನ್ವಸ ಮೊಸಳೆ ಗಂಟೆ ನಿಗೃಹ್ಯ ಇಲ್ಲಿ ಇಲ್ಲಿ ಹೇಳ್ಕೊಳ್ತದೆ ಕತ್ತೆ ನಡ್ಕೊಂಡು ಅಂತರಾಳೆ ಮರ್ಜಯತೆ, ಅಂತರಾಳೆ ನಡು ನಡು ಹೊಳೆಯಲ್ಲಿ ನಡು ಸಮುದ್ರದಲ್ಲಿ ವೇಗ ಗಿರಿವೃತ್ಯ, ನೀವು ಬೇಗನೆ ಹೋಗ್ತಿರ್ತಿರಲ್ಲ ಅಮ್ಮ ಆಗಲೇ ಹೋಗ್ತೀನಿ ಅಂತ ನಿಮ್ಮನ್ನು ವಾಪಸ್ ಎಳೆದು ಕಚ್ ಕಚ್ಕೊಂಡು ಮುಳುಗಿಸ್ಬಿಡತ್ತೆ. ಚೆನ್ನಾಗಿ ಹೇಳೋ ಇದಕ್ಕೆ ಹುಷಾರಾಗಿರಿ. ಆಳವಾದ ವೈರಾಗ್ಯ, ನಿಜವಾದ ವೈರಾಗ್ಯ, ತೀವ್ರವಾದ ವೈರಾಗ್ಯ ಅನ್ಬೇಕೆ ಹೊರತು ಮೇಲ್ಮೇಲೆ ವೈರಾಗ್ಯ ಪ್ರಯೋಜನ ಇಲ್ಲ ಅಂತ ಮುಖ್ಯ ಒಂದು ವಾರ್ನ್ ಮಾಡ್ತಿದ್ದಾರೆ, ಎಚ್ಚರಿಕೆ ಕೊಡ್ತಾ ಇದ್ದಾರೆ. ತುಂಬಾ ನೀವು ವಿಶೇಷವಾಗಿ ಆ ವೈರಾಗ್ಯ ಶಬ್ದಕ್ಕೆ ವಿಗತೋ ರಾಗ ವಿರಾಗ, ವಿಶಿಷ್ಟೋ ರಾಗ ಪರಮಾತ್ಮನೇ ವೈರಾಗ್ಯ, ವಿರಾಗ ವಿರಾಗ ಸ್ವಭಾವ ವಿರಾಗಿನ ಪರಮಾತ್ಮಗಳಲ್ಲಿ ಪ್ರಾಪಂಚಿಕ ವಿಷಯದಲ್ಲಿ ವಿಗತೋ ರಾಗ ವಿರಾಗ ವಿರಾಗ ಸ್ವಭಾವ ವಿರಾಗಿ, ಪ್ರಾಪಂಚಿಕ ವಿಷಯದಲ್ಲಿ ಪೂರ್ತಿ ರಾಗ ಹೊಟ್ಟೋಗ್ಬು ಪ್ರೀತಿ ಹೊಟ್ಟೋಗ್ಬು, ಅಲ್ಲಿ ರಾಗ ಹೆಚ್ಚಾಗ್ಬೇಕಂತೆ ವಿಶಿಷ್ಟೋ ರಾಗ ಭಗವಂತನಲ್ಲಿ. ಅವನು ಹೋಗ್ತಾರ ಆಗ್ತಾನೆ. ಇದು ಸುಮ್ಮನೆ ಮೇಲ್ ಸ್ವರ್ಗಾಣಕ್ಕೆ ಇರ್ತಕ್ಕಂತಹ ವೈರಾಗ್ಯ ಬಹಳ ಡೇಂಜರು. ವಿಷಯಾಖ್ಯ ಗ್ರಹೋ ಏನ ಸುವಿರ ಸುವಿರಕ್ತಿಸಿನ ಹತಃ ಸಗಚ್ಛತಿ ಭವಾಂ ಬೋಧೇ ಪಾರಂ ಪ್ರತ್ಯೂಹವರ್ಜಿತಃ. ಅದನ್ನ ನೋಡ್ಕೊಳ್ಬೇಕು. ಸುವಿರಕ್ತಿಸಿನ ಅತಃ ಸಹ ಸಗಚ್ಛತಿ ಭವಾಂ ಬೋಧೇ ಪಾರಂ ಪ್ರತ್ಯೂಹವರ್ಜಿತಃ. ಏನ ಹತಃ ಕಹ ಹತಃ ಹತಃ ಕಿಂ ಸಂಸಾರ ಹತಃ ವಿಷಯಾಖ್ಯ ಗ್ರಹ ಹತಃ ಮಾಡಿದ್ರ ಗ್ರಹ ಮೊಸಳೆಯ ಮೊಸಳೆಯು ಒಳ್ಳೆ ವೈರಾಗ್ಯವೆಂಬ ಕತ್ತಿಯಿಂದ ಕೊಂದದ್ದಾಗಿ ಆಗುತ್ತದೆಯೋ. ವಿಷಯವೆಂಬ ಹೆಸರಿನ ಒಂದು ಮೊಸಳೆಯು ವಿಷಯ ಅದು ಅತಿಗ್ರಹ ತಾನೇ, ಚಕ್ಷುರ್ವೈಗ್ರಹ ಸ ರೂಪೇಣ ಅತಿಗ್ರಹೇಣ ಗೃಹೀತ. ಈ ತಿಮಿ ಅದೇ ತಿಮಿಂಗ್ ಗಿಲಾದು ತಿಮಿಂಗ್ ಗಿಲಿಗಿಲಾದು ವಿಷಯನ ಹಿಡಿಯಕ್ ಹೊರಟ್ರೆ ಈ ಕಣ್ಣು ಹಿಡ್ಕೊಂಡ್ಬಿಡುತ್ತೆ. ಮುಂಚೆ ಟಿವಿ ನೋಡ್ತೀನಿ ನೋಡ್ತಾ ಇಲ್ಲ, ಆಮೇಲೆ ಟಿವಿ ಅಂದ್ರೆ ಹೇಳ್ಬಿಡುತ್ತೆ. ಆ ಟೈಮ್ ಅಂದ್ಬಿಟ್ರೆ ಅಡಿಗೆ ಎಲ್ಲ ರೆಡಿ ಅಂದ್ಬಿಟ್ಟು ಯಾರೋ ಬಿಟ್ಟು ಅಂದ್ಬಿಟ್ಟು ಆ ಟೈಮ್ ಫೋನ್ ಬಂದೇ ಬೈಕೋತಾನೆ, ಜನ ಬಂದೇ ಬೈಕೋತಾರೆ, ಮನೆಗೆ ನೆಂಟರು ಬಂದೇ ಬೈಕೋತಾನೆ ಗೊತ್ತಾ ಆ ಟೈಮಿಗೆ. ಹಾಯ್ ದರಿದ್ರೆ ಈ ಟೈಮ್ ಬಂದಿದ್ದಾರೆ, ಒಳ್ಳೆ ಧಾರಾವಾಹಿ ನೋಡ್ತಾ ಈಗ ಬಂದ ಎಷ್ಟು ಬೇಜಾರು ಮಾಡ್ಕೋತಾರೆ ಅಂದ್ರೆ ಬಂದವ್ರು ಪೆಚ್ಚಾಗ್ಬೇಕು ಅವರು ಬಹಳ ಬೇದು ಇದಾಗ್ಬಿಡುತ್ತೆ. ತುಂಬಾ ಅಸಹ್ಯ ಅದು ಒಂಥರ ಅಡುಕೆ ಬಂದ್ಬಿಡುತ್ತೆ ನೋಡ್ತಾ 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 ಅವ್ರಿಗೆ ತುಂಬಾ ತಪ್ಪು. ವಿಷಯವೆಂಬ ಹೆಸರಿನ ಒಂದು ಗ್ರಹವು ಮೊಸಳೆಯು ಏನ ಪುರುಷೇಣ ಏನ್ ಮುಮುಕ್ಷಣ ಸುವಿರಕ್ತಿ ಸುಟ್ಟು ವಿರಕ್ತಿ ಚೆನ್ನಾಗಿರುವ ವೈರಾಗ್ಯವೆಂಬ ಹಸಿ ಹಸಿಯಿಂದ ಖಡ್ಗ ಅದರಿಂದ ಹತಹಾನಿ ಕೊಲ್ಲಲ್ಪಟ್ಟಿದ್ದು ಆಪೋಸಿಟ್ ಕರೆಕ್ಟ್ ಸುವಿರಕ್ತಿ ಆಪಾತ ವೈರಾಗ್ಯಕ್ಕೆ ಸುವಿರಕ್ತಿ ಹಾಕಿದ ಆಪಾತ ವೈರಾಗ್ಯ ಆಪಾತ ಥಟ್ಟನೆ ನೋಡಿದ್ರೆ ಬಹಳ ವೈರಾಗ್ಯ ಇರ್ಬೋದು ವೈ ಢೋಂಗಿಯ ಏನು ವೈರಾಗ್ಯ ಸರ್ಫೇಸ್ ವೈರಾಗ್ಯ ಅದು ಇದು ಮಾರ್ಜಾಲ ಸನ್ಯಾಸ ಅಂತ ದುರ್ಯೋಧನ ಕಥೆ ಹೇಳ್ತಾರೆ ಕೇಳಿದಾರ ಅದು ಆ ಎಷ್ಟು ಹುಡುಗಿ ಇಲ್ಲಿ ಸಿಗಲೇ ಇಲ್ಲ ತುಂಬಾ ಬೇಜಾರ್ಬಿಡ್ತೀವಿ ಒಂದ್ ದಿವಸ ಇಡೀ ಉಪವಾಸ ಆಯ್ತು ಮಾನಸ ಓಹ್ ತಪಸ್ ಮಾಡ್ಬಿಡ್ತೀನಿ ಮರದ ಕಾಯಿ ಕೂತ್ಕೊಂಡ್ಬಿಡ್ತು
ಮರಗ ತಪ್ಪ ಕನ್ಫ್ಯೂಷನ್ ಕೂತ್ಕೊಂಡ್ಬಿಡ್ತು. ಅಲ್ಲಿ ಪಲ್ಲೆ ಗಿಲಿಗಳು ಬರ್ತಾ ಇತ್ತು, ನಮ್ಮಲ್ಲಿ ಸುಮ್ಮನೆ ಇರ್ತಿತ್ತು, ಮೈ ಮೇಲೆ ಓಡಾಡ್ತಿತ್ತು, ಆದ್ರೂ ಸುಮ್ಮನೆ ಇತ್ತು. ಹೌದು ಮಗ, ಆಗ ಬೆಕ್ಕಣ್ಣ ಬೆಕ್ಕಣ್ಣ ಯಾಕೆ ಏನು ಏನು ಇದು ಮಾಡ್ತಿಲ್ಲ, ಇಲ್ಲ ಕಂಡ್ರು ನಂಗೆ ತುಂಬ ವೈರಾಗ್ಯ ಬಂದ್ಬಿಟ್ಟಿದೆ, ನಂಗೆ ಏನು ಬೇಡ ಅನ್ಸ್ಬಿಟ್ಟಿದೆ, ನಂಗೆ ಕಾಶಿಗೆ ಹೋಗ್ಬೇಕು ಯೋಚನೆ ಮಾಡ್ತಾ ಇದ್ದೀನಿ, ಇಲ್ಲ ಹೋಗುದು ಅವ್ ನಾವು ಬರ್ತೀವಿ ಕಾಶಿಗೆ ಹೇಗೆ ಅಂತ, ಅಯ್ಯೋ ನಿಮ್ಗೆ ಕಷ್ಟ ಆಗುತ್ತೆ, ಇಲ್ಲ ಬರ್ತೀವಿ ಅಂತ. ನೋಡು ನಂಗೆ ಉಪವಾಸ ನಂಗೆ ನಡೆಯೋಕ್ಕಾಗಲ್ಲ, ಹಿಂದಿನ ನಿಧಾನ ಬರ್ತೀನಿ, ನೀವೆಲ್ಲ ಮುಂದೆ ಒಟ್ಟಿಗೆ ಹೋಗ್ರಿ ಏನಂತೆ. ಆಯ್ತು ಒಂದು ಒಂದು ನೂರು ನೂರ ಎತ್ತಿಲಿ ಮುಂದೆ ಹೋಗ್ತಾ ಇದ್ದು, ಒಂದೊಂದು ಬಾಲ ಹೇಳ್ಕೊಡ್ತಿದ್ದಾ ಇದೆ. ಕೊನೆಗೆ ನೋಡುತ್ತೆ ಇಲ್ಲ ಇಲ್ಲ ಇಲ್ಲ, ಇದು ಮಾರ್ಜಾಲ ವಿಧಾಗಿ ಮಾರ್ಜಾಲ ಸನ್ಯಾಸ ಅಂದ್ರೆ ಹಾಗೆ. ಸುವಿರಕ್ತಿ ಹಸಿನ ಒಳ್ಳೆ ವೈರಾಗ್ಯವೆಂಬ ಖಡ್ಗದಿಂದ ವಿಷಯವೆಂಬ ಹಸಿನ ಮೊಸಳೆಯು ಯಾವ ಮುಮುಕ್ಷುವಿನಿಂದ ಕೊಲ್ಲಲ್ಪಟ್ಟಿದೆಯೋ ಸಹ ಮುಮುಕ್ಷು ಆ ಮುಮುಕ್ಷು ಆ ಸಾಧಕನು ಭವಾಂಬೋಧೇ ಪಾರ ಸಂಸಾರವೆಂಬ ಸಾಗರದ ಆಶಯ ದೃಢವನ್ನ ಪ್ರತ್ಯೂಹ ವರ್ಜಿತ. ಪ್ರತ್ಯೂಹ ಅಂದ್ರೆ ಅಡ್ಡಿ, ನಿಷ್ಪ್ರತ್ಯೂಹ ಪ್ರತ್ಯೂಹನ ವಹಪ್ರಾಪಣಿಗೆ ಊಹ ಅನ್ನೋದು ಹೌದು. ಊಟ ಊಟ ಇದು ಊಟ್ಸು ಪ್ರತ್ಯೂಹ ಅಡ್ಡಿ ಆತಂಕ ಇದೆಲ್ಲ ಒಂದೇ ಅರ್ಥ. ಅದು ಇಲ್ಲದೆ ಜೀವನಾಗಿ ನಿಷ್ಪ್ರತ್ಯೂಹಂ, ಇಲ್ಲೇನು ಅಡ್ಡಿ ಇಲ್ಲ, ಇಲ್ಲೇನು ಆತಂಕ ಇಲ್ಲ, ಇಲ್ಲೇನು ತೊಂದರೆ ಇಲ್ಲ, ಯಾವ ಅಡ್ಡಿ ಆತಂಕವೂ ಇಲ್ಲದೇನೆ ಸಂಸಾರದ ಆಚೆಯ ದಡಕ್ಕೆ ಅವನು ಹೋಗ್ತಾನೆ, ಅವನು ಮುಟ್ತಾನೆ, ಅವನು ಪಾರದಿಸ್ತಾನೆ. ಸಾಕ ವಿಷಮ ವಿಷಯ ಮಾರ್ಗೈ ಗಚ್ಚತೋ ಅನಚ್ಛ ಬುದ್ಧೇ ಅನಚ್ಛ ಬುದ್ಧೇ ಅನಚ್ಛ ಅನಚ್ಛ.